ವಾತಾವರಣದಲ್ಲಿ ಏರುಪೇರಾದಾಗ ಅಥವಾ ಕುಡಿಯುವ ನೀರಿನಲ್ಲಿ ವ್ಯತ್ಯಾಸವಾದಾಗ ಕೆಮ್ಮು, ಗಂಟಲು ಕಿರಿಕಿರಿ ಉಂಟಾಗುತ್ತೆ. ಧ್ವನಿ ಬದಲಾಗೋದ್ರ ಜೊತೆಗೆ ಸರಿಯಾಗಿ ಮಾತನಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ಕೆಮ್ಮು, ಗಂಟಲು ಕೆರೆತ ದೂರ ಸರಿಸೋಕೆ ಇಲ್ಲಿವೆ ಒಂದಷ್ಟು ಮನೆಮದ್ದುಗಳು. ಗಂಟಲು ಕಿರಿಕಿರಿಗೆ ತ್ವರಿತ ಉಪಶಮನ, ಕಿರಿಕಿರಿ ನಿವಾರಿಸಿ ತಂಪುಗೊಳಿಸುವ ಟಿಪ್ಸ್. ಗಂಟಲು ಕಿರಿಕಿರಿಗೆ ಧ್ವನಿ ಬದಲಾದಂತೆ ಅನಿಸಿದ್ರೆ ಜೇನು ಸೇವಿಸೋದ್ರಿಂದ ಕಡಿಮೆಯಾಗತ್ತೆ. ಇದು ಶೀಘ್ರ ಗುಣವಾಗಲು ಅತ್ಯುಪಯುಕ್ತ. ತರಕಾರಿಗಳನ್ನು ಹಾಕಿ ಮಾಡೋ ಬಿಸಿ ಬಿಸಿಯಾದ ವೆಜ್ ಸೂಪ್ ಕೂಡ ಗಂಟಲು ಕೆರೆತ ಕಡಿಮೆ ಮಾಡಲು ಸಹಕಾರಿ. ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟ್, ಬೀನ್ಸ್ ಮುಂತಾದ ತರಕಾರಿ ಹಾಕಿ ತಯಾರಿಸಿ ಕುಡಿಯಿರಿ. ಈ ಸೂಪ್ ಕುಡಿಯಲು ರುಚಿಕರವಾಗಿರುತ್ತೆ. ದೇಹಕ್ಕೆ ತರಕಾರಿಯಲ್ಲಿರೋ ವಿಟಮಿನ್ ಸಿ ಮತ್ತು ಪೌಷ್ಟಿಕಾಂಶ ದೊರೆಯೋದ್ರಿಂದ ಬೇಗನೆ ಗಂಟಲು ಕೆರೆತದಿಂದ ಚೇತರಿಸಿಕೊಳ್ತೀರಿ. ಗಂಟಲು ಕೆರೆತ ಇರುವಾಗ ಯಾವ ಆಹಾರ ತಿನ್ನಬೇಕೆನ್ನೋದ್ರ ಬಗ್ಗೆಯೂ ಕೂಡ ಎಚ್ಚರ ವಹಿಸಬೇಕು. ಬೇಯಿಸಿದ ಮೊಟ್ಟೆ ತಿನ್ನೋದು ಅಥವಾ ಎಗ್ ಬುರ್ಜಿ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಡಿ, ವಿಟಮಿನ್ ಬಿ, ಅಯೋಡೈನ್, ಸೆಲೆನಿಯಂ, ಚೋಲಿನ್ ಇದ್ದು ಸುಸ್ತು ಕಡಿಮೆ ಮಾಡುತ್ತೆ. ನೀವು ನಾನ್ ವೆಜಿಟೇರಿಯನ್ ಆದರೆ ಕೆಮ್ಮು, ಶೀತ, ಜ್ವರ ಇದ್ದಾಗ ಚಿಕನ್ ಸೂಪ್ ಮಾಡಿ ಕುಡಿದು ನೋಡಿ. ಬೇಗನೆ ಸುಸ್ತು ಕಡಿಮೆಯಾಗುತ್ತೆ. ಚಿಕನ್ ಸೂಪ್ಗೆ ಇತರ ತರಕಾರಿ ಹಾಕಿ ಮಾಡೋದ್ರಿಂದ ಚಿಕನ್ನಲ್ಲಿರೋ ಪ್ರೋಟೀನ್ ಜೊತೆಗೆ ಇತರ ಎಲ್ಲ ಪೋಷಕಾಂಶಗಳು ದೊರೆಯುತ್ತವೆ. ಹೀಗಾಗಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ನೀವು ಚಿಕನ್ ಸೂಪ್ ಮಾಡುವಾಗ ಈರುಳ್ಳಿ, ಸೆಲರಿ, ಕ್ಯಾರೆಟ್, ಬೀನ್ಸ್ ಹೀಗೆ ವಿವಿಧ ತರಕಾರಿ ಹಾಕಿ ಮಾಡಿ. ಕೆಮ್ಮಿನ ನಿವಾರಣೆಗೂ ಕೂಡ ಇದು ಸಹಕಾರಿ. ನಮ್ಮ ಭಾರತೀಯ ಅಡುಗೆಯಲ್ಲಿ ಅರಿಶಿಣವನ್ನ ಹೆಚ್ಚಾಗಿ ಬಳಸ್ತೀವಿ. ಅರಿಶಿಣ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಗಂಟಲು ಕೆರೆತ ಇದ್ದಾಗ ಅಡುಗೆಯಲ್ಲಿ ಬಳಸೋದು ಹೊರತುಪಡಿಸಿ ಅದನ್ನ ಬಿಸಿ ನೀರಿನಲ್ಲಿ ಅಥವಾ ಬಿಸಿ ಬಿಸಿಯಾದ ಹಾಲಿನಲ್ಲಿ ಹಾಕಿ ಕುಡಿಬಹುದು. ಇದರಿಂದ ಗಂಟಲು ಕೆರೆತ ಬೇಗನೆ ಕಡಿಮೆಯಾಗುತ್ತೆ. ಚಾಮೊಮೈಲ್ ಟೀ ಮಾಡಿ ಕುಡಿಯೋದ್ರಿಂದ ಇದರಲ್ಲಿ ಆಂಟಿ ಸ್ಪಾಸ್ಮೋಡಿಕ್ ಅಂಶ ಗಂಟಲು ಕೆರೆತ ಕಡಿಮೆ ಮಾಡುತ್ತೆ. ಇದರಿಂದಾಗಿ ಕೆಮ್ಮು ಕೂಡ ಕಡಿಮೆಯಾಗುತ್ತೆ. ಶುಂಠಿ ಗಂಟಲು ಕೆರೆತ ಕಡಿಮೆ ಮಾಡುವಲ್ಲಿ ತುಂಬಾನೇ ಪರಿಣಾಮಕಾರಿ. ಶುಂಠಿ ಟೀ ಮಾಡಿ ಕುಡಿಬಹುದು. ಶುಂಠಿ ರಸ ತೆಗೆದು ಅದನ್ನ ಜೇನು ಜೊತೆ ಬೆರೆಸಿ ಆಗಾಗ ನೆಕ್ಕುತ್ತಿದ್ರೆ ಗಂಟಲು ಕೆರೆತ ಬೇಗನೆ ಕಡಿಮೆಯಾಗುತ್ತೆ. ಇನ್ನು ಚಕ್ಕೆಯಲ್ಲಿ ಆಂಟಿ ಬ್ಯಾಕ್ಟೀರಿಯಾ ಅಂಶವಿದ್ದು ಚಕ್ಕೆ ಪುಡಿಯನ್ನ ಆಪಲ್ ಸಿಡರ್ ವಿನೆಗರ್ ಅಥವಾ ಓಟ್ ಮೀಲ್ ಅಥವಾ ಬಿಸಿ ಬಿಸಿ ನೀರಿನಲ್ಲಿ ಹಾಕಿ ಕುಡಿಯಿರಿ. ಇದರಿಂದ ಕೂಡ ಗಂಟಲು ಕೆರೆತ ಬೇಗನೆ ಕಡಿಮೆಯಾಗುತ್ತೆ. ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.